ಮಾಧವ ಮುರಹರಿ ಪರಮಾತ್ಮ ವಾಸುದೇವ ದರ್ಶನವನಿ ತೋರೆಯ ದೇವ ದರ್ಶನವನಿ ತೋರೆಯ ಪರಮಾತ್ಮ ದರ್ಶನವನಿ ತೋರೆಯ ದೇವ ದರ್ಶನವನಿ ತೋರೆಯ ಪಾಂಡವರೈವರ ಪ್ರಾಣವು ನೀನ ಕೃಷ್ಣ ಶ್ರೀಹರಿ ಪಾಂಡವರೈವರ ಪ್ರಾಣವು ನೀನ ಪಾಂಡವರೈವರ ಪ್ರಾಣವು ನೀನೆ ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬೆವಯ್ಯ ಜೀವವು ನೀನೆಂದು ನಂಬೆವಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪರಮಾತ್ಮ ಪರಮ ಭಕ್ತರಾದ ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಪರಮ ಪುರುಷೋತ್ತಮನ ದರ್ಶನವೇ ಆಗಲಿಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗುವೆನು. ಪರಮಾತ್ಮ ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸವ ಅವರಾಜ್ಞಾನುಸಾರದೆ ಆನಂದದಿ ನಾವು ಕಳೆದವು ದೇವಾ ಶ್ರೀಹರಿ ಮಾಧವ ಆನಂದದಿ ನಾವು ಕಳೆದವು ದೇವಾ ಆನಂದದಿ ನಾವು ಕಳೆದವು ದೇವ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ಹರಿಯೇ ಧರ್ಮದಿ ರಾಜ್ಯವ ದೊರಕಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ
ಪ್ರತಿಯಾದ ಕೌರವೇಶ್ವರನ ಮುಂದೆ ನಿಮ್ಮಗಳ ಕೋಟಿ ತಂತ್ರಗಳು ಕ್ಷಣಾರ್ಥದಲ್ಲಿ ನಾಶ. ಇರಲಿ, ಆ ಅರ್ಜುನಗಿಂತ ಮೊದಲೇ ದ್ವಾರಕಿಗೆ ಹೋಗಿ ಯಾದವರ ಸೈನ್ಯ ಸಹಾಯವನ್ನ ಪಡೆದ ಮೇಲೆ ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ ಬಾಮರಮಣರು ಎನ್ನಶವಾದರೆ ಓಮ ಲೈವ ಆ ಭೀಮನ ಬಾಮರಮಣರು ಎನ್ನಶವಾದರೆ ಓಮ ಲೈವ ಆ ಭೀಮನ ಮಧ್ಯಮ ಪಾಂಡವ ಭಾರ್ತನ ವಧಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪಣವ ಮಧ್ಯಮ ಪಾಂಡವ ಭಾರ್ತನ ವಧಿಸಲು ಮಿತ್ರ ಕರ್ಣ ತೊಟ್ಟಿ ಹನುಪಣವ ಕುರುಸಿಂಹಾಸನದೊಳು ಕುಳಿತು ನಿರುತವು ಹರುಷದಿ ತರೆಯನ್ನಾಳ್ವೆ ಕುರುಸಿಂಹಾಸನದೊಳು ಕುಳಿತು ನಿರುತವು ಹರ್ಷದಿ ತರೆಯನ್ನಾಳ್ವೆ ಭರತಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಭರತಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡಿ ಯುದ್ಧದ ಸುದ್ದಿಯ ಶೀಘ್ರದೊಳರಿಗೆ ಕುರು ಪಾಂಡವರಳು ಸಿದ್ಧತೆಗೊಂಡಿ ಯುದ್ಧದ ಸುದ್ದಿಯ ಶೀಘ್ರದೊಳರಿಗೆ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರತಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಭರತಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ ಭರತಿ ನಾಂ ತೆರಳುವೆ ಭರತಿ ನಾಂ ತೆರಳುವೆ. ಶ್ರೀಕೃಷ್ಣ ರುಕ್ಮಿಣಿ ಆಭರಣ ಪಾವನುತಾ ಚರಣ ಶ್ರೀರಮಣ ಶ್ರೀಕೃಷ್ಣ ಪಾಂಡವರೈವರ ಕಾಯುವ ದೇವನೇ ಪಾಂಡವರೈವರ ಕಾಯುವ ದೇವನೇ ನಿನ್ನನು ನಂಬಿಹೆ ನಾನು ನಿನ್ನನು ನಂಬಿಹೆ ನಾನು ನಿನ್ನನ್ನು ನಂಬಿದ ಭಕ್ತನು ನಾನು ನಿನ್ನನ್ನು ನಂಬಿದ ಭಕ್ತನು ನಾನು ಮುರಳಿ ಮೋಹನನೇ ಎದ್ದು ಮಾವರಗ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ ಎದ್ದು ಬಾವರಗ ದುಷ್ಟ ಶಕ್ತಿಗಳ ನಿಗ್ರಹಿಸುವ ನೀನೊಬ್ಬನೇ ನಿನ್ನವರದು ಹನ್ಯರಾರಿಲ್ಲ ನೀ ಬಂದು ಕಾಯೋ ಶ್ರೀಕೃಷ್ಣನೇ ನಿನ್ನವರದು ಹನ್ಯರಾರಿಲ್ಲ ನೀ ಬಂದು ಕಾಯೋ ಶ್ರೀಕೃಷ್ಣನೇ ಶ್ರೀಕೃಷ್ಣ ರುಕ್ಮಿಣಿ ಆಭರಣ ಪಾವನುತಾ ಚರಣ ಶ್ರೀರಮಣ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಪರಮಾತ್ಮರಿಗೆ ಎಚ್ಚರವಾಗುವ ತನಕ ಈ ಪೀಠದಲ್ಲೇ ಕುಳಿತುಕೊಳ್ಳುವೆ. ಏನಿ ಭವನದ ಶೃಂಗಾರ ವೈಭವ ಎತ್ತ ನೋಡಿದ ರಥ ಕೆತ್ತನೆಯ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಪರಿಶೋಭಿಸುತ್ತಿರುವುದಲ್ಲ
ಏ ಮಾಧವನ ಅರಮನೆಯು ಇರಲಿ, ಇನ್ನು ಮುಂದೆ ಹೋಗಿ ನೋಡುವೆನು. ಮಾಧವನರ ಮನೆಯು ಮನಕ್ಕೆ ಮೋದ ಗಳಿಸುತ್ತಿಹುದು ಬಲ, ಜಗದೊಳಿದಕ್ಕೆ ಸಾಟಿ ಕಾಣಿನ ಬಲ. ಮಾಧವನರ ಮನೆಯು ಮನಕ್ಕೆ ಮೋದ ಗಳಿಸುತ್ತಿಹುದು ಬಲ, ಜಗದೊಳಿದಕ್ಕೆ ಸಾಟಿ ಕಾಣಿನ ಬಲ. ರತ್ನಗಳಿಂದ ಕೆತ್ತಿರುವ ಗೋಟೆಗಳು, ವಜ್ರದ ಕಂಬಗಳು, ನೀಲ ರನ್ನ ಕಚ್ಚೆಗಳು, ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಟೆಗಳು, ವಜ್ರದ ಕಂಬಗಳು, ನೀಲ ರನ್ನ ಕಚ್ಚೆಗಳು, ಸೌಮೇಧಿಕ ಪುಷ್ಯರಾಗ ವೈಡೂರ್ಯದಳಿಸಬಹುದು. ಗೋಮೇಧಿಕ ಪುಷ್ಯರಾಗ, ಗೋಮೇಧಿಕ ಪುಷ್ಯರಾಗ ವೈಡೂರ್ಯದಳಿಸಬಹುದು. ರತ್ನದ ಕಳುಸದೆ ಫಲಗಳನೆ ಒಳೆಯುವವು, ರತ್ನದ ಕಳುಸದೆ ಫಲಗಳನೆ ಒಳೆಯುವವು. ಮಾಧವನರ ಮನೆಯು ಮನಗೆ ಮೋದ ಗಳಿಸುತ್ತಿಹುದು ಬಲ, ಜಗದೊಳಿದಕ್ಕೆ ಸಾಟಿ ಕಾಣಿನ ಫಲ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀ ಹರಿಯ ಹೃದಯವು ಅತಿ ನಿಗೂಢವೋ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀ ಹರಿಯ ಹೃದಯವು ಅತಿ ನಿಗೂಢವೋ. ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು, ಚಿತ್ತಕ್ಕೆ ಮುದವನು ಹೇರುತ್ತಲಿರುವುದು ನೋಡಲ್, ಚಿತ್ತಕ್ಕೆ ಮುದವನು ಹೇರುತ್ತಲಿರುವುದು ನೋಡಲ್. ಮಾಧವನರ ಮನೆಯು ಮನಗೆ ಮೋದ ಗಳಿಸುತ್ತಿಹುದು ಬಲ, ಜಗದೊಳಿದಕ್ಕೆ ಸಾಟಿ ಕಾಣಿನ ಫಲ ಫಲ ಫಲ. ಹಬ್ಬ ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ನವರತ್ನ ಖಚಿತವಾದ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಮನಮೆಚ್ಚುವಂತೆ ಸಿದ್ಧ ಮಾಡಿಕೊಟ್ಟಿರುವ, ಕುಸುಮ ಕೋಮಲ ಕಲ್ಪದಂತೆ ಶೋಭಿಸುತ್ತಿರುವ ಈ ಮಾಧವನ ಶಯನ ಗೃಹವು ಎನ್ನ ಶರೀರವನ್ನೇ ಒಕ್ಕಿ ಮನಸ್ಸಿನ ಹರಿಸಿ ಎನ್ನ ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುತ್ತಿರುವುದಲ್ಲ. ಓ ಶಿಲಾಬಾಲಕಿಯರು, ಭಾವಭಂಗಿಯ ಥೋರಿ, ಹೋರೆ ನೋಟವ ಭೀರಿ, ಸಪ್ತ ಬಡಿದೆಬ್ಬಿಸುವ ವಾರಾಂಗಣ್ಯರ ಗಣ್ಣಿನ ಕುಡಿ ನೋಟದ ವೈಖರಿ, ಅದು ಈ ಮಾಧವನ ಅರಮನೆಯಲ್ಲಿ ಹಳ್ಳಿಯಂತೆ ಬಳಕುವ ನಡುವು, ಮೆಂಚಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಇವೆಲ್ಲವನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬೀಜದಪ್ಪಲೆನ್ನುವ ಭ್ರಾಂತು.
ಇವಳನ್ನೊಂದು ಸಾರಿ ಬಿಗಿದಪ್ಪಲೆ, ಇವಳನ್ನೊಂದು ಸಾರಿ ಬಿಗಿದಪ್ಪಲೆ. ಹಲೆ ಹಲೆ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ, ಕೌರವೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಫಲ ಫಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಿ ವೀರ ಪ್ರಚಂಡ ಕೌರವ. ರಣರಂಗದಿ ವೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಕರದೊಳು ಗದೆಯಂ ಪಿಡಿಸಿಯ ವೀರ ಶರೀರವು ಮದಿಸಿದ ಹುಲಿಯಾಕಾರ. ಕರದೊಳು ಗದೆಯಂ ಪಿಡಿಸಿಯ ವೀರ ಶರೀರವು ಮದಿಸಿದ ಹುಲಿಯಾಕಾರ. ಉಡಿಮೀಸೆಯ ದೊರೆ ದೀದರದಾರ, ಸುಯೋಧನ. ಉರಿಮೀಸೆಯ ದೊರೆ ದೀದರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸುಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ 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 ಗುರುನಂದನ, ಗುರುನಂದನ. ಭ್ರಾಂತು ಭ್ರಾಂತು ಭ್ರಾಂತು, ನನಗೇಕೆ ಈ ತರ ಭ್ರಾಂತು? ಕೃಷ್ಣ, ಇದೆಲ್ಲವೂ ನಿನ್ನ ಮಾಯೆ. ನಿನ್ನ ಮಾಯಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಖಟ್ಟಾಳು ಕೌರವ.
ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುವ ವಸುಂಧರಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಚಾರ, ಶತ್ರುವಂಶ ಧುರೀಣ, ಹಸ್ತಿನಾವತಿಯ ಸಿಂಹಾಸನದೀಶ್ವರನ ಭವನಕ್ಕಿಂತಲೂ ಕೃಷ್ಣನ ಮಂದಿರವು ಅದ್ಭುತವೇ, ಪ್ರಕಾಶವೇ, ಶೋಭಾಯಮಾನವೇ. ಛೇ ಛೇ, ಓ ಸಾರ್ಥಕಿ ಇಲ್ಲೇ ಇರುವಂತಿದೆ. ಸಾರ್ಥಕಿ, ಕೃಷ್ಣನಲ್ಲಿ. ದುರ್ಯೋಧನ, ಪರಮಾತ್ಮರು ನಿದ್ರಿಸುತ್ತಿರುವರು, ಇನ್ನೇನು ಎಚ್ಚರವಾಗಬಹುದು. ಈ ಪೀಠದಲ್ಲಿ ಕುಳಿತುಕೋ. ಏನು, ನಾನು ಹಸ್ತಿನಾವತಿಯಿಂದ ದ್ವಾರಕಿಗೆ ಬಂದರೂ ಸಹ ಏ ಕೃಷ್ಣನ ನಿದ್ರೆಯು ಇನ್ನು ಮುಗಿದಿಲ್ಲವಲ್ಲ. ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಅನೇಕ ರಾತ್ರಿಗಳು ಜಾಗರಣೆ ಮಾಡುವಂತೆ ಕಾಣುತ್ತಿತ್ತು. ಇರಲಿ, ನಾನೊಂದು ಸಾರಿ ಎಚ್ಚರಿಸಿ ನೋಡುವೆನು. ಕೃಷ್ಣ, ಮುಕುಂದ, ವಾಸುದೇವ. ಅಬ್ಬಾ, ಇವನೆಂತ ನಿಶ್ಚಿಂತ ಪುರುಷನಯ್ಯ. ತನ್ನ ರಾಜ್ಯ ಕೋಶಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರ ದೇವನಿಗೊಪ್ಪಿಸಿ ಏತನು ಮಾತ್ರ ಸುಖ ನಿದ್ರೆಯಿಂದ ಇರುವನಲ್ಲ. ಕಾರ್ಯ ಸಾಧನೆಗಾಗಿ ಬಂದ ನನಗೆ ಇವೆಲ್ಲವನ್ನು ಕಟ್ಟಿಕೊಂಡು ಪ್ರಯೋಜನವಾದರೇನು? ಅದಾಗಿರಲಿ ಸಾರ್ಥಕಿ, ನಿನ್ನಲ್ಲೊಂದು ಮಾತಿದೆ. ಅದೇನು ಕೌರವೇಶ್ವರ? ನಮಗೂ ಪಾಂಡವರಿಗೂ ಭೀಕರವಾದ ಸಂಗ್ರಾಮವೇ ಸಂಘಟಿಸಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ದುರ್ಯೋಧನ, ಇದಕ್ಕೆ ನಾವು ಉತ್ತರ ಕೊಡಲು ಸ್ವತಂತ್ರರಲ್ಲ. ಯಾಕೆಂದರೆ ನಾವು ಪರಮಾತ್ಮರ ಅಧೀನರು. ಪರಮಾತ್ಮರು ಎಲ್ಲಿರುವರೋ ನಾವು ಸಹ ಅಲ್ಲೇ ಇರಬೇಕು. ಏನು ಪ್ರಶ್ನೆಗೆ ಸರಿಯಾದ ಉತ್ತರವೇ ಸಾರ್ಥಕಿ. ಸಮಗ್ರ ಸೃಷ್ಟಿ ಸಾಹಸವಲ್ಲ, ಶಕ್ತಿ ಸಾಮರ್ಥ್ಯಗಳನ್ನೊಡಗೂಡಿದ ಏ ಕೃಷ್ಣನು ನನ್ನ ಕೈ ಸೇರಿದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಾಗುವುದು. ಸಂದೇಹವೇನು? ಎಲ್ಲವೂ ಸೇರಿದಂತೆ ಈ ಪೀಠದಲ್ಲಿ ಕುಳಿತು. ರಾಜಾದಿ ರಾಜ, ರಾಜ ಮಾರ್ಥಂಡ ತೇಜ, ಭೂಮಂಡಲದೋಡ ಕಂಡ ಕೀರ್ತಿ ಪ್ರಚಂಡ, ಕುರುಕುಲ ಸಾರ್ವಭೌಮನಾದ ನಾನು ಕೇವಲ ಈ ಸಾಮಾನ್ಯ ಗೋಪಾಲನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ನಿದ್ರೆಯೊಳಗದು ಬಹು ಸೋಜಿಗ, ಯೋಗ ನಿದ್ರೆಯೊಳಗದು ಬಹು ಸೋಜಿಗ, ನಾಗಾಚಯ ನಗರಿ. ಕುರು ಪಾಂಡವರ ಭೂಮಿ ವಿಚಾರದೆ, ಕುರು ಪಾಂಡವರ ಭೂಮಿ ವಿಚಾರದೆ ಚಿಂತೆಗೆ ಕಾಹೇನು ಪುತ್ರದಾರ. ಚಿಂತೆಗೀಡಾಗಿಗೇನು ಸೂತ್ರಧಾರ. ಹರೆಯ ಮತನಯ ಆಶ್ಚರ್ಯಕರ, ಹರೆಯ ಮತನಯ ಆಶ್ಚರ್ಯಕರ. ನಿಗಮ ಸೋನಿಗರ ಕೀರ್ತಿಯ ಪಾರ, ನಿಗಮ ಸೋನಿಗರ ಕೀರ್ತಿಯ ಪಾರ.
ನಾಗಾಶಯ ನಗರಿ ನಾಗಾಶಯ ನಗರಿ ನಾಗಾಶಯ ನಗರಿ. ಸದಾ ನಿನ್ನ ಅಭಯಂ ನಿರಂತರ ಪೂರೇ ದಯದಿ ಶ್ರೀ ವಾಸುದೇವ. ಸದಾ ನಿನ್ನ ಅಭಯಂ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ. ಪರಮಾತ್ಮ ವಾಸುದೇವ ದೀನಬಂಧು ನಿಗಮಾನವ ಸಿಂಧು. ದೀನಬಂಧು ನಿಗಮಾನವ ಸಿಂಧು. ಅಗಣಿತ ಗುಣಗಳ ಹರಿಕುಲ ಮರ್ದನ. ಅಗಣಿತ ಗುಣಗಳ ಹರಿಕುಲ ಮರ್ದನ. ಜಗದ ವ್ಯಾಪಕ ಕೃಷ್ಣ ಶ್ರೀಹರಿ. ಜಗದ ವ್ಯಾಪಕ ಜಗದ ಜೀವಾತ್ಮಕ. ಜಗದ ವ್ಯಾಪಕ ಜಗದ ಜೀವಾತ್ಮಕ. ನಂಬಿದ ಭಕುತರ ಅಭಯ ಪ್ರದಾತ. ನಂಬಿದ ಭಕುತರ ಅಭಯ ಪ್ರದಾತ. ಸಿಂಧು ಶಯನ ಅರವಿಂದ ನಯನ ಪೊರೆ. ಸಿಂಧು ಶಯನ ಅರವಿಂದ ನಯನ ಪೊರೆ. ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯ. ಸಾತಗಿ ಎಲ್ಲಿ ಎನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕನು? ಎಲ್ಲವೂ ಹಾಳಾಯ್ತಲ್ಲ ಪಾರ್ಥ. ಏತಕ್ಕೆ ಸಾತಗಿ ಏನಾಯಿತು? ನಿಮ್ಮ ಅರಸ್ಯ ನನಗೆ ಹೇಳಲು ಮನಸ್ಸಿಲ್ಲ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ ಇರಲಿ. ನಿಮ್ಮ ಅರಸ್ಯ ಪೌರುತ್ಯ ದುಷ್ಫಲವಾಗಿ ದುರ್ಯೋಧನನಿಂದ ಪರಮಾತ್ಮನ ಆಶೀರ್ವಾದವನ್ನು ಪಡೆದನು. ಇದೆಂತ ವಿಡಂಬನೆ ಪಾರ್ಥ. ಇದು ವಿಳಂಬನೆ ಇಲ್ಲ ಸಾರ್ಥಕಿ. ಪಾಂಡವರ ದುರ್ದೈವ. ನಾವುಗಳು ಮರುಗುವುದಾದರೂ ಏತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಶ್ರೀಕೃಷ್ಣ ಪರಮಾತ್ಮನ ಕೃಪಾದೃಷ್ಟಿಯು ಒಂದು ವೇಳೆ ಅವರ ಮೇಲೆ ಬಿದ್ದರೂ ಅದು ಆನಂದದ ವಿಷಯ. ಪಾಂಚಾಲಿ ಸಹಿತ ಯುಧಿಷ್ಠಿರನ ಸಹಿತ ಇನ್ನೊಂದು ಸಾಲಿ ಚಿರತನ ಸಲುವಾಗಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ವಿಜಯ ವಿಕ್ರಮಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗಿಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಡೆ ಎಂಬ ವಿಚಾರವನ್ನು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಇಲ್ಲಿಗೆ ಮೊದಲು ಬಂದೇನು ಪಾರ್ಥ. ದುರ್ಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಕ್ತಿ ಭಾವಾನುಸಾರ ಫಲಗಳು ಅವರಿಗೇ ಲಭಿಸುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ 4-6 ಮಂದಿ ರಾಜರ ಸಹಾಯ ಸಹಕಾರ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದಚರಣದಲ್ಲಿ ಕುಳಿತು 4-6 ವಿಷಯಗಳು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆ ಹೊರತು ಬೇರೆ ಇನ್ಯಾವ ಇಚ್ಛೆಯಿಂದ ಬಂದಿಲ್ಲ. ನಾನು ಈ ಪೀಠದಲ್ಲೇ ಕುಳಿತುಕೊಳ್ಳುವೆನೋ. ನೀನು ಯಾವ ಇಚ್ಛೆಯಿಂದಾದರೂ ಬಾ, ಯಾವ ಪೀಠದಲ್ಲಾದರೂ ಕುಳಿತಿಕೋ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷದ ವಿಷಯವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹೊರಿತಿರುವುದನ್ನು ನಾನು ಸಹ ಮರೆಯುವುದಿಲ್ಲ.
ಸುಯೋಧನ ನೀನು ಸಹ ಮರೆಯಬೇಡ, ನೀನು ಸಹ ಮರೆಯಬೇಡ. ನೀನು ಸಹ ಮರೆಯಬೇಡ. ಏ ಚಕ್ರಪಾಣಿ, ಜಾಗೃತನಾಗು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಸತ್ಯದ ಸೀಮೆಯನ್ನು ಸೇರಿಸು. ಮೃತ್ಯುವನ್ನು ಹೊರಿಸಿ ಅಮೃತತ್ವವನ್ನು ಪಾನ ಮಾಡು. ಏಳು ಚಕ್ರಪಾಣಿ, ಈ ಮೂರು ಲೋಕವು ನಿನ್ನಲ್ಲೇ ಸೇರಿರುವುದು. ಶಬರಿಗಭಯವನಿತ್ತ ಪ್ರಭುವೇ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ, ಏನು ನಿನ್ನಯ ಲೀಲೆ ದೀನ ದಯಾಳೋ. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ. ಪರಮ ಕೃಪಾಳೋ. ಪರಮಾತ್ಮ ಜಾಗೃತನಾಗು ದೇವ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ದೇವದ ದೇವದ ಧ್ರುವ ಬಾರವ ಎಗಿಸೋ ಲೋಕದ ಬಾರವ. ಪರಮಾತ್ಮ ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಪವಬಂಧವ, ನೀಗಿಸೋ ಲೋಕದ ಪವಬಂಧವ. ಪರಮಾತ್ಮ ಜಾಗೃತನಾಗು ದೇವ. ಆಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಆಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ ಜಾಗೃತನಾಗು ದೇವ. ಯುಗ ಯುಗದ ಪರ್ಯಂತ್ಯವೂ ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತ್ಯವೂ ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಪ್ರಭು ಮುನಿ ದರ್ಪದ ಪಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಪ್ರಭು ಮುನಿ ದರ್ಪದ ಪಕ್ಷಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ವಾಸುದೇವ ಜನಾರ್ದನ, ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದು ಮೊರೆ ಇಡಲು. ಜನಾರ್ದನ, ಅಂದು ಸಭೆಯೊಳಗೆ ಪಾರ್ವತಿಯು ಅಪಮಾನವ ಸಹಿಸದು ಮೊರೆ ಇಡಲು. ನುರಿತದೆ ಬಂದು ಕಾಡಲಿ ನಂದು ಇಂದು ಮೌನವೇ
ಯಾರು? ಧನಂಜಯ. ಪರಮಾತ್ಮ, ಕುಶಲವೇ? ಬಂದು ಎಷ್ಟೊತ್ತಾಯಿತು? ಏಕೆ ಈ ಚರಣದಡಿಯಲ್ಲಿ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ನಿಮ್ಮ ಚರಣ ಸಾನ್ನಿಧ್ಯವೇ ಅದು ನನಗೆ ಮಹಾಪ್ರಸಾದ ದೇವ. ವಾಸುದೇವ, ಯಾರು? ನಾನು ಖರಚಕ್ರೇಶ್ವರ. ಭಾವ ಗೌರವೇಶ್ವರ, ಸೌಖ್ಯವೇ? ಸಮಾಚಾರವೇನು? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಾರದೆ? ಕುರುಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಭಾವ ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರನು ಬಂದ ಕೂಡಲೇ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆ ಅಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವುಗಳು ಬಂದಿದ್ದನ್ನು ನಾನು ಗಮನಿಸಲಿಲ್ಲ. ಒಂದು ವೇಳೆ ಗಮನಿಸಿದರೆ ಸ್ವತಃ ನಾನೇ ನಿಮ್ಮನ್ನು ಸ್ವಾಗತಿಸುತ್ತಿದೆ. ಅದಿರಲಿ, ನೀವಿರುವರು ಇಲ್ಲಿಗೆ ಏಕಕಾಲಕ್ಕೆ ಆಗಮಿಸಲು ಕಾರಣವೇನು? ಕೃಷ್ಣ, ಬಾಬಾ, ನಮಗೂ ಪಾಂಡವರಿಗೂ ಬೇಗರವಾದ ಸಂಗ್ರಾಮವೇ ಸಂಘಟಿಸಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕೆಂದು ನಾನಿಲ್ಲಿಗೆ ಬಂದೆನು ಕೃಷ್ಣ. ಅರ್ಜುನ, ಪರಮಾತ್ಮ, ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುತ್ತಿರುವುದಲ್ಲ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಬಾಬಾ, ಕೃಷ್ಣ, ಯುದ್ಧವೆಂಬ ವಿಚಾರದಲ್ಲಿ ನನ್ನದೊಂದು ಮಾತನ್ನು ಕೇಳು ಬಾವಾ. ರಾಜ್ಯ ಗದ್ದುಗೆಯ ಮಹದಾಸೆಗಿಂ ಯುದ್ಧದ ಅಮಲೇರಿ ಬಾವಾ ಆಗವ. ಜಗದ್ದುಗೆಯ ಮಹದಾಸೆಗಿಂ ಯುದ್ಧದ ಅಮಲೇರಿ ಸಮರಪಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರಂದರಿತೆಯ ಬಾವಾ. ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಣಿದು ನಾರಿ ಮುತ್ತೈದೆಯರು ತಮ್ಮ ಮಾಂಗಲ್ಯಗಳನ್ನು ಕಿತ್ತೆಸದು ರಕ್ತದ ಮಡುವಿನ ಹುಡುಕಾಡತೊಡಗುವರು. ತಮ್ಮ ಪತಿ ಪುತ್ರರ ಶವಗಳಿಂ ರಕ್ತದ ಮಡುವಿನೋಳ್ ಹುಡುಕಾಡತೊಡಗುವರು. ತಮ್ಮ ಪತಿ ಪುತ್ರರ ಶವಗಳಿಂ. ಬಾಬಾ, ಗೌರವೇಶ್ವರ, ಕೃಷ್ಣ, ಅರ್ಜುನ, ಪರಮಾತ್ಮ, ಓಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಳಿದಾಗಿ ಓಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಳಿದಾಗಿ ನೆಲವ ಯಾರಲ್ಲಿ ಸ್ಥಿರವ್ವ ಯಾರಲ್ಲಿ ಸ್ಥಿರವ್ವ ಕುಳಿದು ಗಮನಿಸಿದೊಡೆ ಸಮಾಧಾನ ಕಾಂಬೋದು. ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ಅನುವರಿಸಿ
ಬಯಸಿದಳು ಯಾರೊಡನೆ ಸಮಾಗಮ ಬಯಸುವಳು ಎಂಬ ವಿಚಾರವ ಅನುಸರಿಸೋ ಭಾವ ಪಾಪ ಗುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ನನಗೆ ಆದಾಯ ಗುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ಆದಾಯ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿ ಆದರ್ಶನಾರು ಮುಂದಿನ ಸಂತತಿ ಆದರ್ಶನಾರು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ನಾಳಿಗಾಗಿ ನೆಲವ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಳಿಗಾಗಿ ನೆಲವ ಯಾರಲ್ಲಿ ಸ್ಥಿರವಾಗುವುದು ಯಾರಲ್ಲಿ ಸ್ಥಿರವಾಗುವುದು ಗಮನಿಸಿದೊಡೆ ಸಮಾಧಾನ ತಾಂಬುದು ಗಮನಿಸಿದೊಡೆ ಸಮಾಧಾನ ತಾಂಬುದು ಧರಣಿ ನಾರಿಯ ಅನುವರಿಸಿಗಳು ಧರಣಿ ನಾರಿಯ ಅನುವರಿಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಎಂಬ ವಿಚಾರವ ಅನುಸರಿಸೋ ಅನುಸರಿಸೋ ಭಾವ ಭಾವ ಗೌರವೇಶ್ವರ ಕೃಷ್ಣ ಪಾರ್ಥ ಸಹೋದರರಾದ ನೀವುಗಳೇ ಕೇವಲ ಈ ನೆಲದಾಸೆಗೋಸ್ಕರ ಯುದ್ಧವನ್ನು ಮಾಡಿ ಒಡೆದಾಡಿ ಮಡಿಯುವುದು ಬೇಡ. ಶಾಂತಿ ಸಂಯಮದಿಂದ ಬಾಳಲು ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜ ನೀತಿ ಧರ್ಮ ಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ಮೊದಲು ಈ ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು ಕೃಷ್ಣ. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ಪರಮಾತ್ಮ, ಅದೊಂದು ನನಗೆ ತಿಳಿಯದು ದೇವ. ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತು. ಆದುದರಿಂದ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು ದೇವ. ಸತ್ಯವಿಲ್ಲ ಮುಕುಂದ, ನಿನ್ನ ಬಳಿಗೆ ಮೊದಲು ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು ಆದ ನಿನ್ನ ಬಳಿಗೆ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನಿನ್ನ ಧರ್ಮವನ್ನು ನೀನು ಪಾಲಿಸದಂತಾಗುವುದು ಕೃಷ್ಣ. ಬಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ಸಂದೇಹವಿಲ್ಲ. ಮತ್ತೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ಆತನಿಗೆ ಯಾವುದು ಬೇಕೋ ಅದನ್ನು ಮೊದಲು ಕೇಳುವ ಅಧಿಕಾರವು ಆತನಿಗಿರುವುದು. ಎಲ್ಲ ಕಬಡ್ಡಿ. ಬಾಬಾ, ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರುಗಳಿಂದ ಕೂಡಿದ ಅಣ್ಣ ಗುರು ಬಲರಾಮ ಸಮೇತ
ಯಾದವಾಕ್ಷಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ನಿರಾಯುಧನು ಆದ ನಾನೇ ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದೂ ಬೇಕು ಕೇಳಿಕೋ ಪಾರ್ಥ. ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು ದೇವ. ಅಸ್ತು. ನಿರಾಯುಧನು ನಿರಸ್ತನು ಏತನಿಂದ ನನಗಾಗುವ ಪ್ರಯೋಜನವಾದರೇನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಆದರೆ ಕುರುಬಲರಾಮರ ಸಮೇತ ಯಾದವಾಕ್ಷಣಿ ಸೈನ್ಯವೇ ನನ್ನ ದಳ ಸೇರಲಿ. ನಾನಿನ್ನು ಬರಲೇ ಕೃಷ್ಣ. ಬಾಬಾ, ನಿನ್ನ ಪರಾಕ್ರಮಕ್ಕೆ ತಕ್ಕ ಫಲವೇ ದೊರೆತಂತಾಯಿತು. ನೀನಿನ್ನು ನಡೆ ಬಾಬಾ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಆ ಅರ್ಥ ಫಲೆ ಫಲೆ ಕಪಟ ನಾಟಕ ಸೂತ್ರಧಾರಿ ಫಲೆ. ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ನಿನ್ನ ಕಣ್ಸನ್ನೆಯ ಕಪಟ ನಾಟಕವನ್ನು ನಾನೆಂದು ಹರಿಯದವನೆಂದು ಭಾವಿಸಿದೆ ಮಾಧವ. ಹಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಾಬಾ ಗೌರವೇಶ್ವರ, ಹಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭಾರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ, ಮೃತ್ಯು ತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ, ಧರಣಿ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದೋಳ್ ಆಯುಧವಂ ಧರಿಸದಿರೆ. ಕೃಷ್ಣ, ಗೌರವೇಶ್ವರ, ರಣದೋಳ್ ಆಯುಧವಂ ಧರಿಸದಿರೆ ಪಾಂಡವರ ಅದೆಂತು ಪಾಲಿಪೆಯೋ? ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ಬಾಬಾ ನೀನು ಬಲು ಕಪಟಿ, ಬಲು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿ ಈ ಅರ್ಜುನನಾದರೂ ನಿನ್ನ ಪ್ರಾಣ ಮಿತ್ರನು. ಹೀಗಿರುವಾಗ ನಾನು ಬಂದು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಏಕೆ ಸಾಧ್ಯವಿಲ್ಲ ಬಾಬಾ? ಎಲ್ಲ ಅದೆಂದಿಗೂ ಸಾಧ್ಯವಿಲ್ಲ. ಈಗ ನಾವೇ ಬೇರೆ, ನೀವೇ ಬೇರೆ, ಆದರೂ ಬಾಧಕವಿಲ್ಲ ಕೃಷ್ಣ. ಈ ಕುರುಕ್ಷೇತ್ರದ ರಣರಂಗದಲ್ಲಿ ಆಯುಧಗಳ ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲ ಎಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾಗಬೇಡ, ಎಚ್ಚರ. ಬಾಬಾ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಮೀರಲು ಸಾಧ್ಯವೇ? ನೀನಿನ್ನು ಚಿಂತಿಸಬೇಡ, ನಡೆ ಬಾವಾ. ನಿನ್ನ ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಂದ ಉಚ್ಚರಿಸುತ್ತಿದ್ದೇನೆ, ಎಚ್ಚರ. ಹಾಗಾದರೆ ನಿನ್ನ ನನ್ನ ದರ್ಶನ ಮುಂದೆ ಸಮರಾಂಗಣದಲ್ಲಿ. ಆಗ ತೋರಿಸು ಈ ನಿನ್ನ 7 ಅಕ್ಷಣಿ ಸೈನ್ಯಗಳ ಫಲಾಫಲಗಳನ್ನ. ಬಾವಾ, ಅದು ಮುಂದೆ ತಾನೇ ತಿಳಿಯುವುದು. ಈಗಲೀಗ ಎನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ಧದ ಯೋಗಿ ಶ್ರೇಷ್ಠನು, ಎನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಅಪ್ಪಣೆಯನ್ನು ಕೊಟ್ಟಿರುವನು. ಉದಯವಾದಯಮ್ಮ ಭಾಗ್ಯದ ಭಾಸ್ಕರ, ಉದಯವಾದಯಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ.
ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಹಿಂದೆಮ್ಮ ಪಾಲಿಪ ದೈವನೆಂದೆನಿಸೆ ಹಿಂದೆಮ್ಮ ಪಾಲಿಪ ದೈವನೆಂದೆನಿಸೆ ಸಾರ್ಥಕವಾಯಿತು ಎನ್ನ ಮನೋರಥ ಧನ್ಯತೆಯಾಂತ್ಯವೋ ಪುಣ್ಯೋದಯದೇ ಕೃಷ್ಣ ಮಾಧವ ಧನ್ಯತೆಯಾಂತ್ಯವೋ ಪುಣ್ಯೋದಯದೇ ಧನ್ಯತೆಯಾಂತ್ಯವೋ ಪುಣ್ಯೋದಯದೇ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ಅವಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅವಯವ ನೀಡಿದ ಅರ್ಜುನ ಅರ್ಜುನ ಎಂತ ಪರಮಾತ್ಮ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ನಿರಾಯುಧನಾದ ನನ್ನನ್ನು ನಂಬಿ ಕೆಟ್ಟೆಯಲ್ಲೋ ಮರುಳೆ. ಪರಮಾತ್ಮ, ಪಾಪ. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನ್ನಲ್ಲ ದೇವ. ನನಗೆ ಬೇಕಾದದ್ದು ನೀನು, ನಿನ್ನನ್ನು ಹೊಂದಿದನು ದೇವ. ಪಾರ್ಥ, ನನ್ನನ್ನೇಕೆ ದೇವರು ದೇವರು ಎಂದು ಇಷ್ಟೊಂದು ಕೊಂಡಾಡುತ್ತಿರುವೆ? ಅಂತ ದೈವತ್ವದ ಮಹಿಮೆಯನ್ನು ನನ್ನಲ್ಲೇನು ಕಂಡೆ ಪಾರ್ಥ? ಪರಮಾತ್ಮ, ಪಾರ್ಥ. ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯವಂದೆ ನಗಿರ ಮಾಧವ ನಿನ್ನಯ ದಯವಂದೆ ನಗಿರೆ ಜಗವನೆ ಗೆಲ್ಲುವೆ ನಾನು, ಜಗವನೆ ಗೆಲ್ಲುವೆನೋ ನಿನ್ನಾಣೆ ಕೊಡು ಎನಗ ಭಯವ ನೀನು. ಚಿಂತಿಸದಿರು ವಿಜಯ ಧನಂಜಯ, ಚಿಂತಿಸದಿರು ವಿಜಯ. ಪರಮಾತ್ಮ, ಚಿಂತಿಸದಿರು ವಿಜಯ ಧನಂಜಯ, ಅಭಯವ ನೀಡುವೆನ, ಅಭಯವ ನೀಡುವೆನ. ನಿನಗಿಂದು ಧರ್ಮಕ್ಕೆ ಜಯವಾಗಲೆಂದು. ಪರಮಾತ್ಮ, ಜಯವನ್ನು ಬಯಸೆ ಬರಲಿಲ್ಲವೋ ಹರಿ ಎಂಬುವನು ಸಲ್ಲದು ಶೌರ್ಯ. ಪರಮಾತ್ಮ, ಜಯವನ್ನು ಬಯಸೆ ಬರಲಿಲ್ಲವೋ ಹರಿ ಭಯವೆಂಬುವನು ಸಲ್ಲದು ಶೌರ್ಯ. ಸಾರಥಿಯಾಗಿ ಸಹಾಯವ ಮಾಡಿರೆ ಕೃಷ್ಣ, ಶ್ರೀಹರಿ ಸಾರಥಿಯಾಗಿ ಸಹಾಯವ ಮಾಡಿರೆ
ಸಾರಥಿಯಾಗಿ ಸಹಾಯವ ಮಾಡಿರೆ ಪರಮಾತ್ಮ ದುರುಳರ ದುರಹಂಕಾರವ ಮುಳಿದು ರಣದಲ್ಲಿ ಕಣ್ಣನು ಶಿರವನ್ನು ಕಡಿದು ದುರಂಗಾರವ ಮುರಿದು ರಣದಲ್ಲಿ ಶಿರವನ್ನು ಮಡಿದು ಮಡದಿ ಪಂಚಾಲಿಯ ಶೋಕವ ನೀಗಿಪೆ ಮಡದಿ ಪಂಚಾಲಿಯ ಶೋಕವ ನೀಗಿಪೆ ಕೊಡು ಎನಗ ಭಯವ ನೀನು ಅರನು ನೀನು ಹರಿಯು ನಾನು ಆದರೂ ನಿನಗೆ ಸಾರಥಿಯಾಗುವೆನು ಪರಮಾತ್ಮ ತರನು ನೀನು ಹರಿಯು ನಾನು ಆದರೂ ನಿನಗೆ ಸಾರಥಿಯಾಗುವೆನು ಪರಮಾತ್ಮ ಶಾಸನ ದಂಡವ ಹಿಡಿದು ನಿಂತರೆ ನಾನು ಶಾಸನ ದಂಡವ ಹಿಡಿದು ನಿಂತರೆ ನಾನು ಕಿರೀಟಿ ಪಾಠ ಶಾಸನ ದಂಡವ ಹಿಡಿದು ನಿಂತರೆ ನಾನು ಶಾಸನ ದಂಡವ ಹಿಡಿದು ನಿಂತರೆ ನಾನು ಶಾಸನ ದಂಡವ ಹಿಡಿದು ನಿಂತರೆ ನಾನು ಸಾಗರದ ಅಲೆಗಳು ವೇಗದಿ ಚಲಿಸಿ ಗಿರಿಕಾ ಮೋಡಗಳ ಕಳಿಸಿ ಪರಮಾತ್ಮ ಸಾಗರದಲಗಳು ವೇಗದಿ ಚಲಿಸಿ ಗಿರಿಕಾ ಮೋಡಗಳ ಕಳಿಸಿ ತರೆಯೊಳಗುಳಿ ಹೊರೆ ದುರುಳರು ಸಹಿಸಿ ಪರಮಾತ್ಮ ತರೆಯೊಳಗುಳಿ ಹೊರೆ ದುರುಳರು ಸಹಿಸಿ ತರರ ಜ್ಞಾನದಿ ನೋದದಿಂದ ಅಳಿಸಿ ತರರ ಜ್ಞಾನದಿ ನೋದಿನಿಂದ ಅಳಿಸಿ ಶಾಂತಿಯಗೊಳಿಸುವೆನ ಈ ಜಗವ ಶಾಂತಿಯಗೊಳಿಸುವೆನ ಚಿಂತಿಸದಿರು ವಿಜಯ ಧನಂಜಯ ಚಿಂತಿಸದಿರು ವಿಜಯ ಪಾರ್ಥ ಪರಮಾತ್ಮ ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಪರಮಾತ್ಮ ಇರಲಿ, ಭಕ್ತರ ಅಪೇಕ್ಷೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ಪಾರ್ಥ, ಪರಮಾತ್ಮ ಇಲ್ಲಿ ನಡೆದ ಶುಭ ಸಮಾಚಾರವನ್ನು ನೀನೀಗಲೇ ಹೋಗಿ ಧರ್ಮಾದಿಗಳಿಗೆ, ಕುಂತಿ, ಸುಭದ್ರ ಮುಂತಾದವರಿಗೆ ತಿಳಿಸು. ನಾಳೆ ನಾನು ಪ್ರಾತಃ ಕಾಲಕ್ಕೆ ಹಸ್ತಿನವತಿಗೆ ಬರುತ್ತೇನೆ. ಆಜ್ಞೆ ಮಾಧವ. ದೇವಕಿ ವರನಂದನ ಭಾವಜನಯನ ದೇವಕಿ ವರನಂದನ ಭಾವಜನಯನ ನಮಿಪೆ ಮಾಧವ ದೇವಕಿ ವರನಂದನ. ಪರಮಾತ್ಮ ಪರಮಾತ್ಮ ಮರುಳಿಯ ಗಾನಕ್ಕೆ ಮನಸೋತ ಜನರ ಮುರುಳಿಯ ಗಾನಕ್ಕೆ ಮನಸೋತ ಜನರ ಬಂದು ಎನಿಸಿದ ಪರಮಾತ್ಮನು ನೀನೇ ಕೃಷ್ಣ.
ಆನಂದ ಬೆಳಕಾಯಿತು ಇನ್ನು ನಿಮಗಿಂತ ಪರದೇವ ಇನ್ನೆಲ್ಲಿನು. ಇನ್ನು ನಿಮಗಿಂತ ಪರದೇವನ ಕಾಣೆನು. ನಮಿಪೆ ಮಾಧವ ಭಾವಜಾತಯ ನಂದನ ದೇವಕಿ ವರ ನಂದನ ಭಾವಜನಯನ. ನಮಿಪೆ ಮಾಧವ ದೇವಕಿ ವರ ನಂದನ ದೇವಕಿ ವರ ನಂದನ ದೇವಕಿ ವರ ನಂದನ.